ನಮಸ್ಕಾರ ವೀಕ್ಷಕರೇ, ಕಾಳಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಇದು ನಿಮ್ಮ ದಾಂಡೇಲಿ ನಗರದ ಚಾನೆಲ್. ನಿಮ್ಮ ಸುದ್ದಿಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಕಮೆಂಟ್ ಬಾಕ್ಸಿನಲ್ಲಿ ನಿಮ್ಮ ಸಲಹೆ ಕೊಡಿ. ನಿಮ್ಮ ಸಲಹೆ ನಮಗೆ ಮುಂದಿನ ದಾರಿ. ಇವತ್ತಿನ ಮುಖ್ಯಾಂಶಗಳು. ದಾಂಡೇಲಿ ವೀಕ್ಷಕರಿಗೆ ಸಿಹಿ ಸುದ್ದಿ. ದಸರಾ ಹಬ್ಬದ ಪ್ರಯುಕ್ತ ಯುವತಿಯರು ಹಾಗೂ ಮಹಿಳೆಯರಿಗೆ ನವರಾತ್ರಿಯ ನವಸಾರಿಗಳ ವಿಶೇಷ ಕಾರ್ಯಕ್ರಮ. ಕಾಳಿ ಕನ್ನಡ ವಾಹಿನಿಯ ಮುಖಾಂತರ ನೀವು ಮಾಡುವುದು ಇಷ್ಟೇ. ನಾವು ಹೇಳಿದ ಬಣ್ಣದ ಸಾರಿಯನ್ನು ಒಟ್ಟು ಅದರ ಭಾವಚಿತ್ರವನ್ನು ತೆಗೆದು ಪ್ರತಿದಿನ ಸಂಜೆ 4 ಗಂಟೆ ಒಳಗೆ ನಮ್ಮ ಕಾಳಿ ವಾಹಿನಿಗೆ ಕಳುಹಿಸಿ. ಅದರಲ್ಲಿ ಆಯ್ದ ಫೋಟೋವನ್ನು ನಮ್ಮ ವಾಹಿನಿಯ ಮುಖಾಂತರ ತೋರಿಸಲಾಗುವುದು. ನಾಳೆಯ ಸೀರೆಯ ಬಣ್ಣ ಕ್ರೀಮ್ ಬಣ್ಣ, ಕೇರಳ ರಾಜ್ಯದ ಶೈಲಿ. ನವರಾತ್ರಿಯ 5ನೇ ದಿನದ ಸಾರಿಯ ಬಣ್ಣದ ಜೊತೆಗೆ ನಮ್ಮ ನಗರದ ಮಹಿಳೆಯರ ಸುಂದರ ಭಾವಚಿತ್ರ. ಮಳೆ ಹನಿ ನಿಂತ ಮೇಲೆ ಕೆಲಸ ಬಾಕಿ ಇದೆ. ದಾಂಡೇಲಿ ನಗರದಲ್ಲಿ ನಿನ್ನೆ ಸುರಿದ ಧಾರಾಕಾರ ಮಳೆಯಿಂದ ನಗರದ 3 ನಂಬರ್ ಗೇಟ್ ಮತ್ತು ಮಿರಾಶಿ ಗಲ್ಲಿಯಲ್ಲಿ ಜನರ ಜೀವನ ಅಸ್ತವ್ಯಸ್ತವಾಗಿತ್ತು. ಮಳೆಯಿಂದ ಸುಮಾರು ಹಾನಿ ಉಂಟಾಗಿದೆ. ರಾತ್ರಿಯಿಡೀ ಮಳೆ ನೀರಲ್ಲಿ ತೆಗೆದ ಜನಸಾಮಾನ್ಯರು ಮನೆ ಒಳಗೆ ನುಗ್ಗಿದ ನೀರನ್ನು ಹೊರತೆಗೆಯಲು ಹರಸಾಹಸಪಟ್ಟ ಸ್ಥಳೀಯರು. ಆದರೆ ಇವತ್ತು ಮಳೆ ನಿಂತ ಮೇಲೆ ಕೆಲಸ ಬಾಕಿ ಇದೆ. ಅಂದರೆ ನೀರನ್ನು ಹೊರತೆಗೆದ ನಂತರ ಅಲ್ಲಿ ಸಿಕ್ಕಾಪಟ್ಟೆ ಮಣ್ಣು ಉಸುಕು ಸೇರಿ ಅದನ್ನು ಹೊರತೆಗೆಯಲು ತುಂಬಾ ಕಷ್ಟಪಟ್ಟರು ಮತ್ತು ಮನೆಯನ್ನು ಸ್ವಚ್ಛಗೊಳಿಸಿ ಹಾನಿಯಾದ ಬಗ್ಗೆ ದುಃಖಪಟ್ಟರು. ಹೀಗೆ ಮಳೆ ರಾಯ ತನ್ನ ಕೋಪವನ್ನು ತೋರಿಸಿ ಜನರಿಗೆ ಭಯ ಉಂಟು ಮಾಡಿತು. ಸರ್ಕಾರ ಏನಾದರೂ ಪರಿಹಾರ ನೀಡಬಹುದು ಎಂಬ ನಿರೀಕ್ಷೆಯಲ್ಲಿ ಜನಸಾಮಾನ್ಯರು. ಅಂಗೂರ್ನಗರ್ ಪದವಿ ಮಹಾವಿದ್ಯಾಲಯಕ್ಕೆ ಉತ್ತಮ ಫಲಿತಾಂಶ. ಕರ್ನಾಟಕ ವಿಶ್ವವಿದ್ಯಾಲಯವು ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ 2020ರಲ್ಲಿ ನಡೆಸಿದ ಬಿಕಾಂ ಪರೀಕ್ಷೆಯಲ್ಲಿ ದಾಂಡೇಲಿ ಶಿಕ್ಷಣ ಸಂಸ್ಥೆಯ ಬಂಗೂರ್ನಗರ್ ಪದವಿ ಮಹಾವಿದ್ಯಾಲಯದ ಬಿಕಾಂ ವಿಭಾಗಕ್ಕೆ ಉತ್ತಮ ಫಲಿತಾಂಶ ಬಂದಿದ್ದು, ಬಿಕಾಂ 6ನೇ ಸೆಮಿಸ್ಟರ್ನಲ್ಲಿ 95% ವಿದ್ಯಾರ್ಥಿಗಳು ತೆರೆಗಡೆ ಹೊಂದಿರುತ್ತಾರೆ. ಕಾಲೇಜಿಗೆ ಬಿಕಾಂ 6ನೇ ಸೆಮಿಸ್ಟರ್ನಲ್ಲಿ ಕುಮಾರ್ ಟಿ ಪ್ರಜ್ವಲ್ ಪ್ರಭು 93.4% ಪಡೆಯುವುದರ ಮೂಲಕ ಪ್ರಥಮ ಸ್ಥಾನ ಪಡೆದರೆ ಕುಮಾರಿ ತಾಯ್ಬಾ ಫಾರೂಕ್ ಅಹಮದ್ 92.2% ಪಡೆದು ದ್ವಿತೀಯ ಸ್ಥಾನ, ಹಾಗೂ ಕುಮಾರಿ ಅನುಷಾಡಿ ನಾಯ್ಕ್ 90.4% ತೃತೀಯ ಸ್ಥಾನ ಪಡೆದುಕೊಂಡಿರುತ್ತಾರೆ. ವಿದ್ಯಾರ್ಥಿಗಳ ಈ ಉತ್ತಮ ಸಾಧನೆಗಾಗಿ ದಾಂಡೇಲಿ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿ, ಕಾಲೇಜಿನ ಪ್ರಾಚಾರ್ಯರು ಹಾಗೂ ಸಿಬ್ಬಂದಿ ವರ್ಗ ಅಭಿನಂದನೆ ಸಲ್ಲಿಸಿರುತ್ತಾರೆ. ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಅರಳಿದ ಹೂದೋಟ. ನಗರದ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಸುಂದರವಾದ ಅರಳಿದ ಹೂದೋಟವಿದೆ. ಪೊಲೀಸರು ಕೇವಲ ಜನರ ರಕ್ಷಣೆಯ ಕೆಲಸ ಮಾಡುವುದಿಲ್ಲ, ಅದರ ಜೊತೆಗೆ ಪರಿಸರದ ಬಗ್ಗೆ ವಿಶೇಷ ಕಾಳಜಿ ಇದೆ ಎಂದು ಈ ಹೂದೋಟದ ಮುಖಾಂತರ ತಿಳಿಯುತ್ತದೆ. ಇದರ ಬಗ್ಗೆ ಮಾತನಾಡಿದ ಗ್ರಾಮೀಣ ಪೊಲೀಸ್ ಅಧಿಕಾರಿಯಾದ ಹನುಮಂತ್ ಬಿರಾದರ್. ಇತ್ತೀಚೆಗೆ ನಿಮ್ಮ ಹತ್ರ ಎಲ್ಲ ಕ್ರೈಮ್ ಬಗ್ಗೆ, ಶಾಸನದ ಬಗ್ಗೆ ಸುದ್ದಿ ಆಗ್ತಿತ್ತು, ಬೈಕ್ ತಗೋತಿದ್ವಿ. ಸರಿ, ನೈಸರ್ಗಿಕ ಬಗ್ಗೆ ತಗೋತಾ ಇದ್ದಾರೆ. ಇಲ್ಲ, ದಾಂಡೇಲಿ ಅಂತಂದ್ರೆ ಮೊದಲು ನೆನಪಾಗಿರೋದು ಹೆಸರಲ್ಲ, ಸೊ ಅದಕ್ಕೆ ದಾಂಡೇಲಿ ಸ್ಟೇಷನ್ ಅಂದ್ರೆ ಸ್ವಲ್ಪ ಹೆಸರು ಇರಬೇಕು ಅಂತ ನಮಗೆ. ಸರ್, ಎಷ್ಟು ವರ್ಷ ತಿಂಗಳಿಂದ ಮಾಡ್ತಾ ಇರ್ತೀವಿ? ಇಲ್ಲ, ಇದು ಹಿಂದಿನ ಒಂದು ಅಧಿಕಾರಿಗಳು ಇದ್ದಾಗಿಂದನೇ ಅದನ್ನ ಮೇಂಟೆನೆನ್ಸ್ ಮಾಡ್ಕೊಂಡು ಸುತ್ತ ಕಂಪೌಂಡ್ ಹಾಕಿ ಗಿಡ ಹಾಕಿ ಮಾಡ್ತಾ ಇದ್ದೀವಿ. ನಾವು ಬಂದಾಗಿಂದ ಈಗ ಸಿಬ್ಬಂದಿಗಳ ಸಹಕಾರ ಬಂದಿಲ್ಲ. ಮೇಲಾಧಿಕಾರಿಗಳು ಬಂದಾಗ ಅವಾಗವಾಗ ಸ್ವಚ್ಛತೆ ಮಾಡಿ ನೀರು ಹೊಂದ್ಕೊಂಡು ನಮ್ಮಲ್ಲಿ ಏನು ಗೊತ್ತಾ, ಈಗ ಪೊಲೀಸರು ಅಂತಂದ್ರೆ 24x7 ವರ್ಕ್ ಇರುತ್ತೆ. ಸೊ ಅದರಲ್ಲಿ ಈಗ ನಮ್ಮ ಸ್ಟೇಷನ್ಗೆ ಬರೋರು ಯಾರು ಕೆಲವೊಂದು ನೊಂದಿರ್ತಾರೆ, ಬೆಂದಿರ್ತಾರೆ, ಮತ್ತೆ ಕೆಲವೊಬ್ರು ಸಮಸ್ಯೆ ಇದ್ದವ್ರು ಬಂದಿರ್ತಾರೆ. ಅವಾಗ ಬಂತು ಅಂತ ಬಂದಾಗ ಹಸಿರನ್ನ ನೋಡಿದ್ರೆ ಯಾರಿಗೆ ಆದರೂ ಮನಸ್ಸಿಗೊಂದು ತೃಪ್ತಿ ಆಗುತ್ತೆ. ಅದಕ್ಕೆ ನಮ್ಮ ಮನೆ ಎಸ್ ಪಿ ಸಾಹೇಬರು ಏನು ಮಾಡಿದ್ದಾರೆ ಅಂತಂದರೆ, ಪ್ರತಿಯೊಂದು ಸ್ಟೇಷನಲ್ಲಿ ಒಂದು ಗಾರ್ಡನ್ ಇರಬೇಕು ಅಂತ ಒಂದು ಏನು ಮಾರ್ಗದರ್ಶನವನ್ನು ನೀಡ್ತಾರೆ. ಅದರ ಪ್ರಕಾರ ನಾವು ಒಂದು ಸ್ಟೇಷನ್ ಅಂದರೆ ಹಸಿರಿದ್ರೆ ಅದು ಎಂಥ ಸಮಸ್ಯೆ ಇದ್ದರೂ ಕೂಡ ಒಂದು ಮನಸ್ಸಿಗೆ ತೃಪ್ತಿ ಸಿಗುತ್ತೆ, ಸಮಾಧಾನ ಆಗುತ್ತೆ ಅನ್ನೋಂಥ ಉದ್ದೇಶದಿಂದ ಇದನ್ನು ನಾನು
ಕಳೆದ 6 ವರ್ಷದಿಂದ ಈ ದಾಂಡೇಲಿ ಗ್ರಾಮೀಣ ಪಟ್ಟಣದಲ್ಲಿ ಕೆಲಸ ಮಾಡ್ತಿದ್ದೆ. ಪ್ರಥಮ ಸಲ ಬಂದಾಗ ಖಾಲಿ ಮಣ್ಣಷ್ಟೇ ಇತ್ತು. ಸೆಕೆಂಡ್ ಬಂದಾಗ ನಮ್ಮ ಪರಿವ ಸಾಹೇಬರು ಅಂತಿದ್ದರು, ಅವರು ಇತರೆ ಕಡೆಯಿಂದೆಲ್ಲ ಗಿಡ ಬಳ್ಳಿ ಹೂ ಮತ್ತು ತರಕಾರಿ ಗಿಡ ಹಾಗೂ ಸುಮಾರುಗಳನ್ನು ಧಾರವಾಡದಿಂದ ತಂದಿದ್ವಿ. ಅದನ್ನು ಆ ಸಮಯದಲ್ಲಿ ನಾವೆಲ್ಲ ಸಿಬ್ಬಂದಿಗಳು ನಮ್ಮ ಅಧಿಕಾರಿ ವರ್ಗರು ಮಾಡಿರ್ತಾರೆ. ಅಂಗನವಾಡಿ ಕೇಂದ್ರ ಆದರೆ ಸ್ವಚ್ಛತೆ ಇಲ್ಲ. ದಾಂಡೇಲಿ ನಗರದ ಗೌಟಾನದ ನವಗ್ರಾಮದಲ್ಲಿ ಇರುವ ಅಂಗನವಾಡಿ ಕೇಂದ್ರದ ಮುಂದೆ ಸ್ವಚ್ಛತೆ ಇಲ್ಲ. ಇದರಿಂದ ರೋಗಗಳು ಹರಡುವ ಸಾಧ್ಯತೆ ಇದೆ. ಇದರ ಬಗ್ಗೆ ಅಂಗನವಾಡಿಯ ಶಿಕ್ಷಕರು ಈ ಸಮಸ್ಯೆ ಬಗ್ಗೆ ಅಧಿಕಾರಿಗಳ ಜೊತೆ ಮಾತನಾಡಿದರು. ಕ್ಯಾರೆ ಎನ್ನದ ಅಧಿಕಾರಿಗಳು ಅಂಗನವಾಡಿಯ ಕಾರ್ಯಕರ್ತರು ಸ್ವಚ್ಛಗೊಳಿಸಿದರೂ ಅಲ್ಲಿ ನಿವಾಸಿಗಳು ಅಲ್ಲಿಯೇ ಕಸ ಚೆಲ್ಲುತ್ತಾರೆ. ಇದರಿಂದ ತುಂಬಾ ಬೇಸರಗೊಂಡ ಅಂಗನವಾಡಿ ಕಾರ್ಯಕರ್ತರು ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಈ ಸಮಸ್ಯೆಯನ್ನು ಬಗೆಹರಿಸಬೇಕು. ಇತ್ತೀಚೆಗೆ ನಿಮ್ಮ ಅಂಗನವಾಡಿ ಪಕ್ಕದಲ್ಲಿ ಕಸ ಎಸಿತಾ ಇದ್ದಾರೆ, ಇನ್ನ ಮಟ್ಟ ಕ್ಲೀನ್ ಆಗ್ತಾ ಇಲ್ಲ, ಯಾಕೆ ಮೇಡಮ್, ಏನ್ ಕಾರಣ ಅದಕ್ಕೆ ಮೇಡಮ್? ಅವರು ಕಸದ ವ್ಯವಸ್ಥೆ ಇಲ್ಲ, ಅದಕ್ಕೆ ಮತ್ತೆ ತಂದು ಯಾಕೆ ಎಸಿತಾರೆ? ನೀವೇನು ಹೇಳಂಗಿಲ್ವಲ್ಲ, ಪಂಚಾಯತಿಯವರು ಹೇಳಿವಿ, ಆಮೇಲೆ ನಾವು ಹೇಳ್ತಾ ಇದ್ದೀವಿ. ಆದರೂ ಜನ ಒಂದು ಇದ್ರಂತ ಬೇಕು ಅಂದ್ರೆ ಕಸ ಇಲ್ಲಿ ಚೆಲ್ಬೇಕು ಅಂತ ಹೇಳಿ ಅವ್ರಿಗೆ ಒಂದು ವ್ಯವಸ್ಥೆ ಬೇಕು. ಪಂಚಾಯತಿನಿಂದ ಯಾವ ವ್ಯವಸ್ಥೆ ಬೇಕು? ಒಂದು ಗುಂಡಿ ಹಿಂಗ್ ರೌಂಡ್ ಟೈಪ್ ಟಾಕಿ ಟೈಪ್ ತಂದಿಟ್ರೆ ಆ ಜನ ಎಲ್ಲ ತಗೊಂಡು ಅಲ್ಲಿ ಹೋಗಿರ್ತಾರೆ ಅನ್ನೋದೊಂದು ಉದ್ದೇಶ. ಅಂದ್ರೆ ನಮ್ಮ ಅಂಗನವಾಡಿ ಸುತ್ತ ಒಗೆಂಗಿಲ್ಲ ಅನ್ನೋದೊಂದು, ಸಾಕಷ್ಟು ಕ್ಲೀನ್ ಮಾಡಿವ್ರಿ, ಅದ್ ಮತ್ತು ತಂದು ಮರನೇ ಜನ ಹಂಗೆ ಹೋಗಿರ್ತಾರೆ, ರಾತ್ರಿ ತಂದು ಹೋಗಿರ್ತಾರೆ ಸರ್. ಏಕೆಂದ್ರೆ ಕೆಲವೊಂದು ರಾತ್ರಿ ಹಿಂಗೆ ಎಸಿತಾರೆ ಅಂತೇಳಿ ಆರೋಪ ಇದೆ. ಬೆಳಗ್ಗೆ ನಗರಸಭೆ ಕ್ಲೀನ್ ಮಾಡ್ತಾರೆ, ಪಂಚಾಯತ್ ಕ್ಲೀನ್ ಮಾಡ್ತಾರೆ, ಬತ್ತಿಸಿದ್ದಾರೆ. ನೀವೇನು ಕಂಪ್ಲೇಂಟ್ಸ್ ಕೊಟ್ಟಿದ್ದೀರಾ ಪಂಚಾಯತಿಗೆ? ಪಂಚಾಯತ್ ಲೈಟಿಂಗಲ್ಲಿ ಕೊಟ್ಟಿದ್ದೀರಾ? ಬಾಯ್ ಕೊಟ್ಟಿದ್ದೀರಾ? ಈಗ ಹೆಂಗೆ ಮೇಡಮ್ ಅದ್ರ ಬಗ್ಗೆ ಏನಂತ ನೀವೇನಂತ? ನಮ್ಗೇನಿಲ್ಲ ಸರ್, ಒಂದು ಕಂಪೌಂಡ್ ಆದರೆ ನಮ್ಮ ಅಂಗನವಾಡಿ ಸುತ್ತ ಒಂದು ಸ್ವಲ್ಪ ಸ್ವಚ್ಛ ಇರ್ತದೆ ಅಂದ್ಕೊಂಡು ನಮ್ದು ಉದ್ದೇಶ ಸರ್. ಕಂಪೌಂಡ್ ಇದ್ರೆ ಸೇಫ್ ಇರ್ತೀವಿ ನಾವು ಅಂದ್ಕೊಂಡು. ತಮ್ಮ ಹೆಸರು ಮೇಡಮ್? ಸವಿತಾ ಬಾಗೇವಾಡಿ. ಇಲ್ಲೇ ಸಂದಾಸ ಮಾಡ್ತೀವಿ, ಉಚ್ಚಿ ಮಾಡ್ತೀವಿ. ನಾನು ಹೇಳಿದ್ದೆ ನನ್ನ ಮನೆ ಇಲ್ಲೇ ಮಗಳ್ತಾ ಐತಿ, ಮಕ್ಕಳು ಶಾಲೆಗೆ ಬರ್ತಾರ, ಆಡ್ತಾರೆ, ಗಲೀಜು ಮಾಡೋದು ಚಲೋ ಅಲ್ಲ ಅಂತ ನಾನು ಆ ಮುದುಕೋಗ ನೀರು ಹೊಡೆದು ಎವಸಾಕತ್ತೆ. ಈ ಗೊತ್ತೀ ತುಮಾರ ಸೇಟ್ ಮೇ ಐತೆ, ಅವನೆ ರಂದ ಕ್ಯಾಕರ್ತ ಕ್ಯಾಕರ್ನೆ ಅವನೇ ಅಂತೇಳಿ ಎಲ್ಲಾರ್ಗೂ ಹಸನ್ಬೇಕು. ಎಲ್ಲಾರು ಹಿಂಗಾಗಿ ನಾ ಈಗ ಯಾರಿಗೆ ಹೇಳಕತ್ತಿಲ್ಲ ರೀ. ನಾ ಸುಮ್ಮನೆ ಹೊಡೆದೇನಿ, ರಾತ್ರಿ ಏನಿಲ್ಲ ಅಂದ್ರೆ ಒಂದು 20 ಜನ ಗಂಡು ಹುಡುಗರು ಇರ್ತಾವ. ಅವ್ರ ಕಡೆಯಿಂದ ಹೊಲಸ ಹೊಲಸ ಮಾತಾಡ್ಸ್ಕೊಳಕ ನಮಗ ಆಗುದಿಲ್ಲ, ಅದಕ್ಕಾಗಿ ನಮ್ ಜಗದಾಗ ನಾವು ಬಿದ್ದಾಡ್ತೇವೆ. ಏನೋ ನಾವು ಕೆಲ್ಸಕ್ ಹೋಗ್ತೇವಂತ ನಾವು ಮನ್ಯಾಗ ಇರುದಿಲ್ಲ, ಯಾವತ್ತರ ಒಮ್ಮೆ ಸಿದ್ದಾಗಿ ಇಲ್ಲಿ ಕುಂಡಿರ್ತೇವೆ. ಈಗ ಕರೆ ನಿಮ್ ಲೆಕ್ಕದಲ್ಲಿ ಏನ್ ಮಾಡ್ಬೇಕು? ನಾವು ಕಂಪೌಂಡ್ ಒಂದ್ ಮಾಡಿಕೊಡ್ರಿ, ಮಕ್ಕಳು ಸೇಫ್ಟಿ ಇರ್ತಾವೆ. ಹೊಲ್ಸಾಕ್ ಮಾಡ್ತಾರೆ, ಕಸ ಒಗ್ಯಾಕ ಒಂದೇನು ಸಿಸ್ಟಮ್ ಇಲ್ಲ, ಕಸ ಎರ್ಚಿರ್ಬೇಕು ಜನ. ಮತ್ತೆ ಇದು ಕುಲ ಐತೆ ಕಸ ಚೆಲ್ಲ. ಈಗ ನೀವು ಕಸ ಎಸೆಯೋದು ನಿಮ್ದೇ ಗ್ರಾಮಸ್ಥರು ಎಸಿತಾ ಇದ್ದಾರೆ, ಇಲ್ಲಿ ಅಂಗನವಾಡಿದಲ್ಲಿ ಬರ್ರಿ. ಅಂಗನವಾಡಿಗೆ ಏನು ಇರುವುದಿಲ್ಲ ಬಿಡ್ರಿ, ನೀವು ಸಭೆ ಮನಿಗೊಳ ನನ್ನ ಹಿಡ್ಕೊಂಡ ಹೇಳ್ತೇನೆ, ನಾನೇ ಚೆಲ್ತೇನೆ. ಯಾಕೆ ಮನಿಗೊಳ ಚೆಲ್ಲಕ್ಕೆ ಆಗುದಿಲ್ಲ ಹೋದ್ರೆ ಜಂಗಲ್ಗೆ ಹೋಗ್ಬೇಕು. ಜಂಗಲ್ ಕಸ ಎಸ ಜಾಗ ಸಿಕ್ಕಿ ಕಸ ಎಸ್ತೀರ? ಹೋಗಕತ್ತಿ ಅಡ್ಡಾಡಕ್ ಆಗುದಿಲ್ಲ, ನಿಮ್ಮನ್ನ ಹಿಡ್ಕೊಂಡಿರ ಕಸ ಸಿಲಿಕ್ಕೆ ಒಂದು ಕಸ ಚೆಲ್ಲಾಕ ಒಂದ್ ಸಿಸ್ಟಮ್ ಬೇಕ್ರಿ. ಇದು ಕಂಪೌಂಡ್ ಆಗ್ಬೇಕ. ಶಾಲೆ ಸ್ವಚ್ಛತಾವಾಗಿರಲಿ ನಿಮ್ಮ ಆಶೆ. ಹೌದು ಮಾಡ್ಬೇಕು. ನೀವು ನಗರ ಸರ್ ಗ್ರಾಮ ಪಂಚಾಯತ್ ಅವ್ರಿಗೆ ಏನ್ ಮನವಿ ಮಾಡ್ಬೇಕು? ಗ್ರಾಮ ಪಂಚಾಯತ್ಗೆ ಏನ್ ಮನವಿ ಇಲ್ಲ ಸರ್. ಒಂದು ಮನವಿ ಅಂದ್ರೆ ಏನದ, ಸ್ಕೂಲ್ ಅಂಗನವಾಡಿ ಸ್ಕೂಲ್ ಇದಾವೆ ಇಲ್ಲೆಲ್ಲ, ಸ್ವಚ್ಛತೆ ಬಗ್ಗೆ ಸ್ವಲ್ಪ ಕಾಳಜಿ ಕೊಡಿಸಿರಿ ಚಲೋ. ಸ್ವಚ್ಛತೆ ಬಗ್ಗೆ ಒಟ್ಟ ಕಾಳಜಿ ಇಲ್ಲ ಇಲ್ಲಿ. ಇಲ್ಲಿ ಯಾರು ಹೋಗಿ ಗ್ರಾಮಸ್ಥರಾಗಿ ಹೋಗಿ ಮನೆ ಮನೆ ಹೇಳಿದ್ರೆ ಅವ್ರಿಗೆ ಏನು ಪ್ರಾಬ್ಲಮ್? ಅವ್ನು ಮನೆ ಕಸ ತೊಗೊಂಡು ಗಟ್ರ ಹೋಗಿದ್ದು ಗಟ್ರ ಜಮ್. ವರ್ಷ ಕ್ಲೀನ್ ಇಲ್ಲ, ತಿಂಗಳ ತಿಂಗಳ ಕ್ಲೀನ್ ಗಟ್ರ ಕ್ಲೀನ್ ಮಾಡಲ್ಲ, ಅವ್ರು ತೊಗೊಂಡು ಸೈಡಿಗೆ ಹೋಗಿತ್ತು. ಎಲ್ಲಿ ಜಾಗ ಕಲಿಸಿದ್ದಲ್ಲಿ ಹೋಗಿ ಅದ್ರ ಬಿಟ್ಟುಕೊಂಡು ಪಂಚಾಯತ್ ಅವರು ಏನು ನಮ್ಮ ಪಂಚಾಯತಿ ನಮ್ಮ ಚಾನೆಲ್ ಮುಖಾಂತರ ನಮ್ಮ ಪಂಚಾಯತ್ ಪಂಚಾಯತ್ ಏನು ಜಮಾ ಮಾಡಿ ಅದ್ರ ಬಗ್ಗೆ ಏನಾರ ಒಂದು
ಪುಂಡಿ ಆಗಲಿ ಅಥವಾ ಒಂದು ಟಾಕಿ ಆಗಲಿ ಸಿಸ್ಟಮ್ ಆಗಲಿ ಆ ಟೈಪ್ ಏನರ ಮಾಡ್ಕೊಟ್ರೆ ಇಲ್ಲ ಡೀಲಿ ಡೀಲಿ ಯಾರಿಗಾರು ಬಂದು ತೊಗೊಂಡು ಹೋಗಿ ಹೇಳಿ ಒಂದು ಜಗ ಜಂಗಲ್ ನೆಲಾಗಲಿ ಎಲ್ಲರಾಗಲಿ ಹೋಗಿಯಂತ ವ್ಯವಸ್ಥೆ ಮಾಡಿದ್ರೆ ಜನ ಸುಧಾರಿಸ್ಕೊಂಡು ನಿರಂತರ ಏನು ಮಾಡ್ಕೋಬಹುದು. ಇಲ್ಲ ನೀವು ಅದು ನಿಯಂತ್ರಣನೇ ಏನಿಲ್ಲ, ನೀವು ಕಸ ಒಗಿಬೇಡಿ ಒಗಿಬೇಡ ಅಂದ್ರೆ ಜನ ಇಲ್ಲಿ ಕೇಳ್ತಾರೆ. ಜನ ಅಂತೂ ಗಡ್ಡಲ್ಲಿ ಹೋಗಿಯವರು, ಇಲ್ಲ ಅಂದ್ರೆ ತುಂಬ ನಿಮ್ಗೆ ಸ್ಕೂಲ್ ಹತ್ರ ಬಾಜು ಹತ್ರ ಹೋಗಿಯವರು. ನಿಮ್ಮ ಹೆಸರು? ನನ್ನ ಹೆಸರು ರಾಜೇಶ್. ಘನ ಮತ್ತು ದ್ರವ ತ್ಯಾಜ್ಯ ವಿಲೇವಾರಿ ಘಟಕ ಸಂಬಂಧಪಟ್ಟಂತೆ ಅಂಬೇವಾಡಿ ಗ್ರಾಮ ಪಂಚಾಯತಿಯಲ್ಲಿ ಏನು ಕಸ ಇದು ಸಮಸ್ಯೆ ಆಗ್ತದಲ್ಲ, ಆ ಸಂಬಂಧಪಟ್ಟಿದ್ದು ಆಲ್ರೆಡಿ ನಮಗೆ ತಹಸೀಲ್ದಾರ ಜಾಗವನ್ನು ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ. ಇಲ್ಲಿಂದ ಒಂದು ಕಿಲೋಮೀಟರ್ ದೂರದಾಗುತ್ತೆ. ನಂತರದಲ್ಲಿ ನಮ್ಮ ಘನ ತ್ಯಾಜ್ಯ ವಿಲೇವಾರಿ ಘಟಕ ಆಯ್ತಪ್ಪ ಅಂತಂದರೆ ಸರ್ಕಾರದಿಂದ ಒಂದು ಗಾಡಿ ಕೊಡ್ತಾರೆ, ಮತ್ತು ದ್ರವ ಮತ್ತು ಇದು ಹಸಿ ಮತ್ತು ಒಣಕಸ ಮಾಡಲಿಕ್ಕೆ. ಆಮೇಲೆ ಪ್ರತಿಯೊಂದು ಮನೆಗಳಿಗೆ ನಾವು ಏನು ಮಾಡ್ತೀವಿ ಅಂದ್ರೆ ಬುಟ್ಟಿ ಕೊಡ್ತೀವಿ ಕಸ ಹಸಿದ ಮತ್ತು ಒಣ ಕೊಡ್ತು ಕೈಸೆ. ಆಮೇಲೆ ಜನ ಹಸಿ ಕಸ ಡಿವೈಡ್ ಮಾಡಿ ಕೊಡ್ತಾರೆ, ಅಂದ್ರೆ ನಾವು ಟಕ್ಕನ ಹಾಕೊಂಡು ಕೈಸೆ ಅದನ್ನು ವಿಲೇವಾರಿ ಮಾಡುವಂಥ ವ್ಯವಸ್ಥೆಯನ್ನು ಗ್ರಾಮ ಪಂಚಾಯತ್ ಮಾಡ್ತಾ ಇದೆ. ಸದ್ಯದಲ್ಲಿ ಅದನ್ನು ಮಾಡ್ತಾ ಇದೆ, ಯಾಕಂದ್ರೆ ಆಲ್ರೆಡಿ ನಮ್ಗೆ ತಹಸೀಲ್ದಾರ್ ಸಾಹೇಬ್ ಜಾಗ ಕೊಟ್ಟಿದ್ದಾರೆ, ಜಾಗ ಕೊಟ್ಟು ಸರ್ವೇಕ ಮ್ಯಾಪು ಹಾಕಿ ರೆಡಿ ಮಾಡಿಕೊಡ್ತಾರೆ. ಆಮೇಲೆ ಡಿ ಕ್ಯೂ ಆರ್ ಆಗಿ ನಮ್ಮ ಜಡ್ಪಿನ ಅಪ್ರೂವ್ ಆದರೆ ಸದ್ಯದಲ್ಲಿ ಇದು ಕಾಮಗಾರಿಯನ್ನು ಮಾಡಿ ಜನಗಳಿಗೆ ನೀವು ಅಪ್ರೂವ್ ಕೊಟ್ಟಿದ್ದೀರಾ ಸರ್, ಇದೆಲ್ಲ ಹೇಳಿದ್ದೀರಾ. ನಿಮ್ಮ ಸರ್ ಕೆಲವು ದಿನಗಳ ಮಟ್ಟಿಗೆ ಆಲ್ ಮಟ್ಟಿಗೆ ಏನು ಮಾಡಬೇಕಂತಿದ್ದೀರಾ ಸರ್ ಸದ್ಯದಲ್ಲಿ? ಹೆಂಗೆ ನಿರಂತರ ಈ ಸದ್ಯದಲ್ಲಿ ನಿರಂತರ ಈ ಸದ್ಯ ಸಂಬಂಧಪಟ್ಟಂಗೆ ಜನರು ಏನಪ್ಪ ಅಂತಂದ್ರೆ ಅಲ್ಲಿ ಎಲ್ಲಿ ಹೋಗಿಲ್ಲ ಅದ ಒಂದು ನಿಧಿಸುವ ಸ್ಥಳದಲ್ಲಿ ಹಾಕಿದ್ರಪ್ಪ ಅಂದ್ರೆ ಅದನ್ನು ತೊಗೊಂಡು ಕೇಸ್ ಬೇರೆ ಕಡೆ ಡಂಪ್ ಮಾಡೋದು ವ್ಯವಸ್ಥೆ ಮಾಡ್ತೀವಿ ಪಂಚಾಯತ್. ಅದು ನಾವು ಸ್ಥಳ ಅಂತ ಹೇಳ್ತೀವಿ ಎಲ್ಲಿ ಮಾಡ್ರಿ ಅಂತ ಹೇಳ್ತೀವಿ. ಅದೇ ತುರ್ತು ಸಂಬಂಧಪಟ್ಟಂಗೆ ಕಸ ಎಲ್ಲಿ ಜಾಸ್ತಿ ಸಂಗ್ರಹ ಆಗ್ತದೆ ಅಲ್ಲ ಅದನ್ನ ನಾವು ಪಂಚಾಯತಿಂದ ಒಂದು ಗಾಡಿ ಹಚ್ಚಿಕೇಸಿ ಬೇರೆ ಕಡೆ ಸಾಗಿಸುವಂತ ವ್ಯವಸ್ಥೆ ಮಾಡಿ ಸಂಸ್ಕರಣೆ ಮಾಡುವಂತ ವ್ಯವಸ್ಥೆದಲ್ಲಿ ಮಾಡ್ತಾ ಇದ್ದೀವಿ. ಸಂತೋಷ ಅವರು ಅಂತ ಹೇಳಿ. ಗ್ರಾಮದ ಕುಡಿಯುವ ನೀರಿಗೆ ಬೂದಿ ಸೇರುವುದನ್ನು ವಿರೋಧಿಸಿ ಗ್ರಾಮಸ್ಥರು ದಾಂಡೇಲಿ ನಗರದ ಅಂಬೇವಾಡಿ ಭಾಗದ ಗೌಟನ್ ಗ್ರಾಮದ ಬಳಿ ಇರುವ ತಿರುಮಲ ಬ್ರಿಗ್ ಇಂಡಸ್ಟ್ರಿಯಿಂದ ಅದರ ಹತ್ತಿರ ಇರುವ ಗ್ರಾಮದ ಕುಡಿಯುವ ನೀರಿನ ಮೇಲ್ಮಟ್ಟ ಜಲ ಸಂಗ್ರಹಾಲಯದ ಓವರ್ ಹೆಡ್ ಟ್ಯಾಕಿಯಲ್ಲಿ ಕಾರ್ಖಾನೆಯ ಬೂದಿ ಹಾರಿ ಬಂದು ಬೀಳುತ್ತಿದೆ ಎಂದು ಗೌಟನದ ಗ್ರಾಮಸ್ಥರು ಅಂಬೇವಾಡಿ ಗ್ರಾಮ ಪಂಚಾಯಿತಿಯ ಕಾರ್ಯದರ್ಶಿ ಮಹಾದೇವ್ ನಾಯಕ್ ಅವರಿಗೆ ಬುಧವಾರದಂದು ದೂರು ಸಲ್ಲಿಸಿದರು. ದೂರಿನಲ್ಲಿ ಈ ಕಾರ್ಖಾನೆಯವರು ಇಟ್ಟಿಗೆ ತಯಾರಿಕೆ ಬಳಸುವ ಬೂದಿ ಕುಡಿಯುವ ನೀರಿನ ಟ್ಯಾಕಿಯಲ್ಲಿ ಟಾಕಿಯ ಮೇಲ್ಭಾಗದಲ್ಲಿ ಗಾಳಿ ಆಡಲು ಬಿಡುವ ತೆರೆದ ಜಾಳಿಯಿಂದ ಬಿದ್ದು ಬೆರೆಯುತ್ತಿದ್ದು ಈ ಬೂದಿಯು ಗಾಳಿಯಲ್ಲಿ ಹಾರಿ ಗ್ರಾಮಸ್ಥರ ಮನೆಯಲ್ಲಿಯೂ ಹಾರಿ ಬರುತ್ತಿದೆ. ಇದರಿಂದ ಗ್ರಾಮಸ್ಥರ ಕುಟುಂಬಸ್ಥರು ಅದರಲ್ಲೂ ಸಣ್ಣ ಮಕ್ಕಳು ಶ್ವಾಸಕೋಶದ ತೊಂದರೆಯಿಂದ ಬಳಲುತ್ತಿದ್ದಾರೆಂದು ಆರೋಪಿಸಲಾಗಿದೆ. ಸರಿಗೆ ಕೆಲವು ದಿನಗಳಲ್ಲಿ ಮಾಧ್ಯಮದಲ್ಲಿ ಒಂದು ಪತ್ರಿಕೆಯಲ್ಲಿ ಪ್ರಕಟಣೆ ಆಗಿದೆ, ತಿರುಮಲ ಇಂಡಸ್ಟ್ರಿಯಲ್ ಅಂತ ಹೇಳಿ ಒಂದು ಇಟೆಂಗಿ ಫ್ಯೂಸ್ ಮಾಲ್ ಇದೆ, ಅದರಿಂದ ವಾತಾವರಣ ಹದಗೆಡ್ತಾ ಇದೆ, ನೀರಲ್ಲೆಲ್ಲ ಬೂದಿ ತುಂಬ್ತಾ ಇದೆ, ಅದಕ್ಕೇನು ಹೇಳ್ತಾ ಇದೀರಾ ಸರ್? ಅದಕ್ಕೆ ನಾವು ಆಲ್ರೆಡಿ ಅವ್ರಿಗೆ ನೋಟಿಸ್ ಕೊಟ್ಟಿದ್ದೀವಿ. ಹೌದಾ? ನೋಟಿಸ್ ಕೊಟ್ಟು ಅದೇನಿದೆ ಸರಿಪಡಿಸಿ, ಇಲ್ಲಾಂದ್ರೆ ನಿಮ್ಮ ಲೈಸೆನ್ಸ್ ಅಲ್ಲಿ ರದ್ದು ಮಾಡ್ತೀವಿ ಅಂತ ಕೂಡ ಮಾಹಿತಿ ಕೊಟ್ಟಿದ್ವಿ. ಅದಕ್ಕೆ ಅವ್ರ ಉತ್ತರ ಏನು ಕೊಡ್ತಾರೆ ನೋಡೋಣ. ಅವ್ರು ಉತ್ತರ ಕೊಟ್ಟು ಅದು ಸರಿಪಡಿಸಿದ್ರೆ ಓಕೆ, ಇಲ್ಲಾಂದ್ರೆ ನಾವು ಸಾರ್ವಜನಿಕರ ಇದ ಮೇಲೆ ಅದನ್ನ ಬಂದ್ ಮಾಡ್ಸೋಣ, ಫ್ಯಾಕ್ಟರಿ ಬಂದ್ ಮಾಡಿಸಿ ಶಾಶ್ವತವಾದ ಪರಿಹಾರವನ್ನು ಕಂಡಿಡ. ಇನ್ನೊಂದು ಸರ್, ಗ್ರಾಮ ಪಂಚಾಯತ್ನಲ್ಲಿ ಈ ರೀತಿಯೆಲ್ಲ ಫ್ಯಾಕ್ಟರಿಸ್ ಕಟ್ಟಕ್ಕೆ ಅನುಮತಿ ಇಲ್ಲಲ್ಲ ಸರ್? ಇಲ್ಲ, ಎನ್ವರ್ಸ್ ಮೊದಲಿನ ತೊಗೊಂಡಿದೆ, ಈಗಲ್ಲ. ಅದು ಒಂದು ಆಲೂರು ಗ್ರಾಮ ಪಂಚಾಯತ್ ಇರುವಾಗ ಅವಾಗಲೇ ತೊಗೊಂಡಿರೋದು, ಎನ್ವರ್ಸ್ ತೊಗೊಂಡು ನಡೆಸ್ತಾ ಇದ್ದಾರೆ. ನಮ್ಮ ಗ್ರಾಮ ಪಂಚಾಯತ್ ಬರೀ ಎನ್ವರ್ಸ್ ಮಾತ್ರ ಕೊಡ್ಲಿಕ್ಕೆ ಇರ್ತದೆ, ಇಂಡಸ್ಟ್ರಿ ಸಂಬಂಧಪಟ್ಟಂಗೆ ಇಂಡಸ್ಟ್ರಿ ಡಿಪಾರ್ಟ್ಮೆಂಟ್ ಅವ್ರಿಗೆ ಅದು ಪ್ರಮಾಣ ಕೊಟ್ಟಿದ್ದಾರೆ. ನಾವು ಬರೀ ಎನ್ವರ್ಸ್ ಮಾತ್ರ ಕೊಟ್ಟಿದ್ದಾರೆ, ಮೊದಲಾಗಿ ಕೊಟ್ಟಿರೋದು. ಈಗ ನಡೀತಾ ಇದೆ, ಈಗ ಸಾರ್ವಜನಿಕ ಸಮಸ್ಯೆ ಬಂದಾಗ ನಾವು ಅವ್ರಿಗೆ ಗಮನ ತಂದೆ, ಅವ್ರಿಗೆ ಸಮಸ್ಯೆ ಬರ್ತಾ ಇದೆ, ಆದಷ್ಟು ಅದನ್ನು ಬಗೆಹರಿಸಿ, ಇಲ್ಲಾಂದ್ರೆ ನೀವು ಫ್ಯಾಕ್ಟ್ರಿ ಲೈಸನ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ನಾನು ಹೇಳ್ತೀನಿ. ಆಮೇಲೆ ಈಗ ಅವ್ರು ನೀವು ಕೊಟ್ಟಿರೋ ಲೆಟ್ರಸ್, ನೀವು ಕೊಟ್ಟಿರೋ ನೋಟಿಸ್ ನಾವು ತಗೋತಾ ಇಲ್ಲ. ಇಲ್ಲ, ತೋರ್ತಾ ಹೇಳ್ತಾರ ಮೊನ್ನೆ ನಾನು ನೀವು ಸುದ್ದಿ ಪ್ರಸಾರ ಮಾಡಿ ಎರಡು ದಿನದಲ್ಲಿ ನಾನು ಅವ್ರಿಗೆ ಕರೆಸಿ ಹೇಳಿದ್ದೀನಿ, ಆಮೇಲೆ ನೋಟಿಸ್ ಕೊಡ್ತೀನಿಪ್ಪ ತೊಗೊಂಡು ಹೋಗು ಅದನ್ನ ಸರಿಪಡಿಸ್ಕೊಂಡು ಬರ್ರಿ ಅಂತಲೇ ಹೇಳಿದ್ದೀನಿ. ಆಫೀಸ್ ಬಂದು ಕರ್ಸಿಕ್ಕೆ ಹೇಳಿದ್ದೀನಿ ಅಂತಾರ, ಇದರ ಸಮಸ್ಯೆ ಆಗ್ತದೆ ಅಂತೇಳಿ. ನಂತರ ಅವ್ರಿಗೆ ನೋಟಿಸನ್ನು ಸದ್ಯದಲ್ಲೇ ಇವತ್ತು ಸಾಯಂಕ ಮಧ್ಯ ತೊಗೋತಾರೆ, ತೊಗೊಂಡು ಕೇಸ ಅದಕ್ಕೆ ಉತ್ತರ ಕಂಡುಹಿಡಿದ್ರು, ಅದಕ್ಕೆ ಸಂಬಂಧಪಟ್ಟಂಥ ಪರಿಹಾರನ ಕಂಡುಹಿಡಿದ್ರು, ಅದು ನಮ್ಗೆ ಸಮಸ್ಯೆ ಪರಿಹಾರ ಅನಿಸಿದೆ ಅಂತ ನಮ್ಗೆ ಸರಿಸ್ಬೇಕು ಆಯ್ತಪ್ಪ ಅಂತಂದ್ರೆ ಅದನ್ನು ಉಳಿಸ್ಕೊಂಡು ಹೋಗ್ತೀವಿ. ಇಲ್ಲ ಅಂತಂದ್ರೆ ಅದು ಆಲ್ಮೋಸ್ಟ್ ಬಂದ್ ಮಾಡಿ ಕ್ಲೋಸ್ ಮಾಡೋಕ್ಕೆ ವ್ಯವಸ್ಥೆ ಮಾಡ್ತೇನೆ ನಾನು. ಇಲ್ಲ, ಅದಕ್ಕೆ ನಾನು ಮಾಹಿತಿ ಕೊಡ್ತೇನೆ ಈ ಥರ ಆಗಿದೆ. ತನ್ನ 18ನೇ ಹುಟ್ಟು ಹಬ್ಬವನ್ನು ಆಚರಿಸಿಕೊಂಡ ಸಂಧ್ಯಾ ಮಂಜುನಾಥ್ ದೇವಾಡಿಗ ಇವರಿಗೆ ದಾಂಡೇಲಿ ಸಮಸ್ತ ಜನತೆ ಹಾಗೂ ಕಾಳಿ ಕನ್ನಡ ವಾಹಿನಿಯ ಮೂಲಕ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಮಂಜುನಾಥ್ ಪಂತೋಜಿ ಮತ್ತು ಸ್ನೇಹಿತರು. ಅದೇ ರೀತಿ ತನ್ನ 13ನೇ ಹುಟ್ಟು ಹಬ್ಬವನ್ನು ಆಚರಿಸಿಕೊಂಡ ಕುಮಾರಿ ರಿದ್ಯಾ ಚಾಟ್ಲಾ ಇವಳಿಗೆ ದಾಂಡೇಲಿ ಸಮಸ್ತ ಜನತೆ ಹಾಗೂ ಕಾಳಿ ಕನ್ನಡ ವಾಹಿನಿ ಮೂಲಕ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ತಂದೆ ರವಿಕುಮಾರ್ ಚಾಟ್ಲಾ, ತಾಯಿ ಶೈನಿ ಚಾಟ್ಲಾ, ಆರೋನ್ ದಿಲ್ಶಾನ್ ಚಾಟ್ಲಾ ಮತ್ತು ಅಜ್ಜ ಹಾಗೂ ಪರಿವಾರದವರು.
ನಮ್ಮ ಚಾನೆಲ್ಗೆ ನೀವೇ ವರದಿಗಾರರು ನಿಮ್ಮ ನಗರದಲ್ಲಿ ಮನೆಯ ಅಕ್ಕಪಕ್ಕದಲ್ಲಿ ಯಾವುದಾದರೂ ಘಟನೆ ಅಥವಾ ಸುದ್ದಿ ಇದ್ದರೆ ಕರೆ ಅಥವಾ ವಿಡಿಯೋ ಮೂಲಕ ತಕ್ಷಣ ನಮ್ಮ ಕಾಳಿ ಕನ್ನಡ ನ್ಯೂಸ್ ತಂಡಕ್ಕೆ ಕಳುಹಿಸಿ ಅದನ್ನು ನಾವು ನಮ್ಮ ಚಾನೆಲ್ ಮುಖಾಂತರ ದಾಂಡೇಲಿ ಜನರಿಗೆ ಪ್ರಸಾರ ಮಾಡುತ್ತೇವೆ ನಮ್ಮ ಚಾನೆಲ್ ಮುಖಾಂತರ ನಿಮ್ಮ ಸ್ನೇಹಿತರ ಅಥವಾ ಪರಿವಾರದ ಸದಸ್ಯರ ಹುಟ್ಟುಹಬ್ಬದ ಹಾಗೂ ಇನ್ನಿತರ ಶುಭಕಾರ್ಯದ ಶುಭಾಶಯದ ಜಾಹೀರಾತನ್ನು ನೀಡಬಹುದು ನಮ್ಮ ವಾಟ್ಸ್ಆಪ್ ನಂಬರ್ 7022825122 ಮತ್ತು 9986177322 ನಾನು ನಿಮ್ಮ ಪ್ರತಿನಿಧಿ ಡಾಕ್ಟರ್ ಪೂರ್ಣಿಮಾ ಪಾವಸ್ಕರ್ ಜೊತೆ ಅನುಷಾ ಕ್ಯಾಮರಾಮ್ಯಾನ್ ಲತೇಶ್ ಚಾಟ್ಲಾ ಜೊತೆ ವರದಿಗಾರರು ಸರ್ಪ್ರಾಶಿಕ್ ತಡೆರಹಿತ ಸುದ್ದಿಗಾಗಿ ನೋಡ್ತಾ ಇರಿ ಕಾಳಿ ಕನ್ನಡ ನ್ಯೂಸ್ ದಾಂಡೇಲಿ ಇದು ನಿಮ್ಮ ವಾಹಿನಿ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಸಲಹೆ ನಮ್ಮ ಮುಂದಿನ ದಾರಿ